ನಮಸ್ಕಾರ, ಸ್ವಾಗತ ಅರ್ಬನ್ ಕನ್ನಡತಿ ಚಾನಲ್ಗೆ. ನನ್ನ ಹೆಸರು ಕವಿತಾ. ಇವತ್ತಿನ ವಿಡಿಯೋನಲ್ಲಿ ಮೊಟ್ಟೆ ಮತ್ತು ಬಾಳೆಹಣ್ಣು ಉಪಯೋಗಿಸಿ ಪ್ಯಾನ್ಕೇಕ್ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಮೊಟ್ಟೆ ಎಷ್ಟು ಪೌಷ್ಟಿಕ, ಅದರಲ್ಲಿ ಪ್ರೋಟೀನ್ಸ್ ಎಷ್ಟಿದೆ, ಬೆಳೆಯೋ ಮಕ್ಕಳಿಗೆ ಬೇಕಾಗಿರುವಂಥ ಪೌಷ್ಟಿಕಾಂಶ ಎಷ್ಟಿದೆ ಎಲ್ಲರಿಗೂ ಗೊತ್ತಿರೋದ್ರಿಂದ ಸಸ್ಯಾಹಾರಿಗಳು ಈ ನಡುವೆ ಮೊಟ್ಟೆ ತಿನ್ನೋಕ್ಕೆ ಶುರು ಮಾಡಿದ್ದಾರೆ. ಮತ್ತು ಸಿಂಪಲ್ ರೆಸಿಪಿ, ಈಗ ಮಗುಗೆ ಮಾಡಿಕೊಡ್ಬೇಕು, ಮಗು ತಿನ್ನುತ್ತೋ ಇಲ್ವೋ ಅಷ್ಟೊಂದು ಮಾಡಿಬಿಟ್ಟು ಏನು ಮಾಡೋದು ಅನ್ನೋವಾಗ ಸಿಂಪಲ್ಲಾಗಿ ಇದನ್ನು ಟ್ರೈ ಮಾಡಿ. ಮತ್ತು ಬಾಳೆಹಣ್ಣು ಉಪಯೋಗಿಸಿದ್ರಿಂದ ಒಳ್ಳೆ ಟೇಸ್ಟು ಕೊಟ್ಬಿಡ್ತು, ಸಿಹಿಯಾಗೂ ಇರುತ್ತೆ, ಡೆಫಿನೆಟ್ಲಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸಾಫ್ಟ್ ಫ್ಲಫಿ ಫಿಂಗರ್ ಫುಡ್ ಆಪ್ಷನ್ ಇದು. 8 ತಿಂಗಳ ಮೇಲ್ಪಟ್ಟ ಮಕ್ಕಳು ಎರಡು ಬೆರಳಲ್ಲಿ ತಾವೇ ಎತ್ಕೊಂಡು ತಿನ್ನೋಕ್ಕೆ ಶುರು ಮಾಡ್ತಾರಲ್ಲ, ಆ ಟೈಮಲ್ಲಿ ಇದನ್ನು ಚಿಕ್ಕ ಚಿಕ್ಕ ಗೋಲಾಕಾರದಲ್ಲಿ ಮಾಡಿಕೊಡಿ, ಇಷ್ಟಪಡ್ತಾರೆ. ಮತ್ತು ಅವರು ಹ್ಯಾಂಡ್ ಟು ಮೌತ್ ಕೋಆರ್ಡಿನೇಷನ್ ಬೆಳೆಯುತ್ತೆ, ಆಹಾರನ ಹೇಗೆ ಕಾಣುತ್ತೆ, ಮುಟ್ಟಿದ್ರೆ ಹೇಗಿರುತ್ತೆ, ತಿಂದರೆ ಹೇಗಿರುತ್ತೆ ಅನ್ನೋ ಒಂದು ಅನುಭವ ಬೆಳೆಯುತ್ತೆ ಅವರಲ್ಲಿ, ಅದನ್ನು ಪ್ರೀತಿಸೋದಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಫಿಂಗರ್ ಫುಡ್ ಅವ್ರಿಗೆ ಬಹಳ ಮುಖ್ಯ. ಮತ್ತು ಬನ್ನಿ ಹೇಗೆ ಮಾಡೋದನ್ನು ನೋಡೋಣ, ಆಮೇಲೆ ಮಿಕ್ಕಿದ್ರೆ ಹೇಳ್ತೀನಿ. ಎಲ್ಲದಕ್ಕೂ ಮೊದಲು ಈ ಮೊಟ್ಟೆ ಮತ್ತು ಬಾಳೆಹಣ್ಣು ಪ್ಯಾನ್ಕೇಕ್ ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳ ಪಟ್ಟಿ ಇಲ್ಲಿದೆ ನೋಡಿ. ಎರಡೇ ಸಾಮಗ್ರಿಗಳು, ಜೊತೆಗೆ ಚಕ್ಕೆ ಪುಡಿ ಅವಶ್ಯಕತೆ ಇದ್ದರೆ ಸ್ವಲ್ಪ ಹಾಕ್ಬೋದಷ್ಟೇ, ಆಪ್ಷನಲ್, ಬಟ್ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಒಂದು ಬಟ್ಟಲಿಗೆ ನಾನು ಬಾಳೆಹಣ್ಣು ಸಿಪ್ಪೆ ತೆಗೆದು ಹಾಕ್ಕೊಳ್ತೀನಿ. ಏಲಕ್ಕಿ ಬಾಳೆಹಣ್ಣು ಯೂಸ್ ಮಾಡ್ಬೋದು, ಬಟ್ ಪಚ್ಚಬಾಳೆಹಣ್ಣು ರುಚಿ ಹೆಚ್ಚು ಮತ್ತು ಪೌಷ್ಟಿಕ ಕೂಡ, ಹಾಗಾಗಿ ಅದನ್ನೇ ಬಳಸಿ. ಸುಮ್ಮನೆ ಹೆದರ್ತಾರೆ ಎಲ್ಲರೂ, ಪಚ್ಚಬಾಳೆಹಣ್ಣು ಶೀತ ಆಗುತ್ತೆ, ಏಲಕ್ಕಿ ಬಾಳೆಹಣ್ಣು ಶೀತ ಆಗಲ್ಲ, ಎರಡೂ ಒಂದೇ, ಎರಡೂ ಬಾಳೆಹಣ್ಣು ಜಾತಿಗೆ ಸೇರಿದ್ದು. ಮತ್ತು ಶೀತ ಕೆಮ್ಮು ನೆಗಡಿ ಆಗೋದು ಬ್ಯಾಕ್ಟೀರಿಯಾಯಿಂದ, ಬಾಳೆಹಣ್ಣಿಂದ ಅಲ್ಲ. ಸೊ ಎಲ್ಲ ಹಣ್ಣುಗಳು, ಎಲ್ಲ ಸೀಸನಲ್ ಹಣ್ಣುಗಳನ್ನು ಮಕ್ಕಳಿಗೆ ಕೊಡ್ತಾ ಬನ್ನಿ. ಒಂದು ಫೋರ್ಕ್ ತೊಗೊಂಡು ನೀಟಾಗಿ ಇದನ್ನು ಸಾಫ್ಟಾಗಿ ಆಗೋ ತನಕ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಮ್ಯಾಶ್ ಮಾಡಿ ಪಕ್ಕದಲ್ಲಿ ತೆಗೆದಿಟ್ಕೊಂಡ್ಬಿಡಿ. ನೆಕ್ಸ್ಟ್ ಇನ್ನೊಂದು ಬೌಲ್ಗೆ ನಾನು ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಮೊಟ್ಟೆ ಒಡೆದು ಹಾಕ್ಕೊಂಡು ಅದನ್ನು ಫೋರ್ಕಲ್ಲಿ ಬೀಟ್ ಮಾಡ್ಕೊಳ್ಳಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ವಿಸ್ಕ್ ಬರುತ್ತೆ, ಅದರಲ್ಲಿ ಮಾಡಿದ್ರೂ ಆಯಿತು. ನೆಕ್ಸ್ಟ್ ಬಾಳೆಹಣ್ಣಿಗೆ ಚಕ್ಕೆ ಪುಡಿ ಹಾಕ್ತಿದ್ದೀನಿ ಇಲ್ಲಿ. ಆ್ಯಕ್ಚುಲಿ ಚಕ್ಕೆ ಪುಡಿ ಹಾಕಿದ ತಕ್ಷಣ ಮಿಕ್ಸ್ ಮಾಡಿಬಿಡೋದು ಒಳ್ಳೆಯದು, ಅದು ಸ್ಟೆಪ್ ನಾನು ಮಾಡಬೇಕಿತ್ತು, ಅದೇಂಥದ್ದಾಯಿತೋ ಮರೆತೇ ಹೋಯಿತು. ಮೊಟ್ಟೆ ಹಾಕಿದ ತಕ್ಷಣ ನಿಮ್ಗೆ ಗೊತ್ತು, ಉಪ್ಪು ಖಾರದ ಪುಡಿ ಎಲ್ಲ ಅದಕ್ಕೆ ನೀಟಾಗಿ ಒಗ್ಗೋದಿಲ್ಲ, ಮಿಕ್ಸ್ ಆಗೋದಿಲ್ಲ. ಹಾಗಾಗಿ ಮುಂಚೆ ಹಾಕೋಣ ಅಂದ್ಕೊಂಡು ಮರೆತುಬಿಟ್ಟೆ. ಈಗ ನೋಡಿ ಚಕ್ಕೆ ಪುಡಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಕಾಣ್ತಾ ಇರುತ್ತೆ. ಸೊ ಮುಂಚೆನೇ ಚಕ್ಕೆ ಪುಡಿ ಬೇಕಿದ್ರೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ, ಐ ವುಡ್ ರೆಕಮೆಂಡ್, ಟೈಮ್ ಇನ್ನೂ ಕಡಿಮೆ ಇದೆ ಮ್ಯಾಶ್ ಮಾಡೋಷ್ಟು ಟೈಮ್ ಇಲ್ಲ ಅಂದರೆ, ಮಿಕ್ಸಿ ಪುಟಾಣಿ ಮಿಕ್ಸಿ ಜಾರ್ಗೆ ಮೊಟ್ಟೆ ಬಾಳೆಹಣ್ಣು ಎರಡೂ ಹಾಕ್ಬಿಟ್ಟು ಒಂದು ಎರಡು ರೌಂಡ್ ಓಡಿಸ್ಬಿಟ್ಟು ಇದೇ ಥರ ಬಾಣಲಿ ಅಥವಾ ಹೆಂಚಿನ ಮೇಲೆ ಹರಡ್ಬಿಟ್ಟು ಮಾಡ್ಬೋದು ನೀವು ಪ್ಯಾನ್ಕೇಕ್ನ. ತುಪ್ಪ ಹಾಕ್ತಿದ್ದೀನಿ, ಬೇಕಿದ್ರೆ ಬೆಣ್ಣೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಒಂದು ಮುಚ್ಚಳ ಮುಚ್ಚಿ ಇದನ್ನು ಒಂದು 3-5 ನಿಮಿಷ ಬೇಯೋ ತನಕ, ನಿಮ್ಗೆ ಈ ಥರ ಒಂಚೂರು ಬೆಳ್ಳಗಾದಮೇಲೆ ತೆಗೆದು ಫ್ಲಿಪ್ ಮಾಡಿ ಇನ್ನೊಂದು ಕಡೆನೂ ಬೇಯಿಸ್ಕೊಳ್ಳಿ. ಬೆಂದ ಮೇಲೆ ಇದನ್ನು ಬೆಚ್ಚಗೆ ಮಾಡಿ ಸರ್ವ್ ಮಾಡಿ ನಿಮ್ಮ ಮಕ್ಕಳಿಗೆ, ತುಂಬ ಇಷ್ಟಪಡ್ತಾರೆ. ಸಾಫ್ಟ್ ಆ್ಯಂಡ್ ಫ್ಲಫಿಯಾಗಿ ಬಂದಿರುತ್ತೆ ಈ ಎಗ್ ಬನಾನ ಪ್ಯಾನ್ಕೇಕ್. ಈ ವಿಡಿಯೋ, ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರದ್ದು ಮತ್ತಷ್ಟು ಆಪ್ಷನ್ಸ್ ಇದೆ. ಪನೀರ್ ಆಮ್ಲೆಟ್, ಇದನ್ನು ಕೂಡ ಪನೀರ್ ಮತ್ತು ಮೊಟ್ಟೆ ಉಪಯೋಗಿಸಿ ಮಾಡಿದ್ದೀನಿ. ಮೊಟ್ಟೆ ರೆಸಿಪಿನೇ ಆಗಿರೋದ್ರಿಂದ ನಿಮ್ಗೆ ಇಷ್ಟ ಆಗ್ಬೋದು ಅಂತ ಭಾವಿಸ್ತೀನಿ. ಫ್ರೆಂಚ್ ಟೋಸ್ಟ್ ಸ್ಟಿಕ್ಸ್, ಇದು ಆ್ಯಕ್ಚುಲಿ ತುಂಬ ಟೇಸ್ಟಿಯಾಗಿರುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಗುಡ್ ರೆಸಿಪಿ. ನೆಕ್ಸ್ಟು ಚಾಕ್ಲೇಟ್ ಓಟ್ಸ್ ರೆಸಿಪಿ ಟ್ರೈ ಮಾಡಿ. ನಾರ್ಮಲಾಗಿ ಓಟ್ಸ್ ರೆಸಿಪಿ ಮಕ್ಕಳಿಗೆ ಬೋರ್ ಆದಾಗ ಇದು ತುಂಬ ಇಷ್ಟಪಟ್ಟು ತಿಂತಾರೆ, ಟೆಕ್ಸ್ಚರ್ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟ್ ರಾಗಿ ಆ್ಯಂಡ್ ಓಟ್ಸ್ ಮಫಿನ್ಸ್ ಕಪ್ ಕೇಕ್, ಇದು ಬಹಳ ಸುಲಭವಾಗಿ ಮಾಡ್ಬೋದು ನಿಮ್ಮ ಮನೆಯಲ್ಲೇ. ನಾನು ಏನಕ್ಕೆ ಈ ಆಪ್ಷನ್ಸ್ ಎಲ್ಲ ಕೊಡ್ತೀನಿ ಅಂದರೆ, ನಮ್ಮ ಮುಂದಿನ ಸಂತತಿ, ನೆಕ್ಸ್ಟ್ ಜನರೇಷನ್ ಜಂಕ್ ಫುಡ್ ತುಂಬಾ ತಿನ್ನುತ್ತೆ ಅಲ್ವಾ. ಎಷ್ಟು ಮನೆಯಲ್ಲಿ ಏನೇ ಮಾಡಿದ್ರೂ ತಿನ್ನಲ್ಲ ತಿನ್ನಲ್ಲ, ಏನೇ ಮಾಡಿದ್ರೂ ತಿನ್ನಲ್ಲ, ಹೆಂಗೆ ಸಾಧ್ಯ ಇಲ್ಲ. ನೀವು ಮಾಡಿ ರೆಸಿಪಿ, ಹೊಸ ಹೊಸ ಟ್ರೈ ಮಾಡಿ, ಟೇಸ್ಟಿ ಆಪ್ಷನ್ಸ್ ಕೊಡಿ. ಮನೆಯಲ್ಲೂ ಹೆಲ್ದಿ ಆ್ಯಂಡ್ ಟೇಸ್ಟಿ ಫುಡ್ ಮಾಡ್ಬೋದು ಅಂತ ನಾವು ಅವ್ರಿಗೆ ತೋರಿಸ್ಬೇಕು. ಜಂಕ್ ಫುಡ್ ತಂದು ಸ್ಟಾಕ್ ಇಟ್ಕೊಳ್ಬೇಡಿ, ಖಂಡಿತ ಇದೆಲ್ಲ ತಿಂತಾರೆ ಅವರು. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ನಮ್ಮ ಈ ಮಿಷನ್ಗೆ ನೀವು ಕೈ ಜೋಡಿಸಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಮತ್ತು ರೆಗ್ಯುಲರ್ ನಮ್ಮ ವಿಡಿಯೋಸ್ನ ನೋಡಿ ಪ್ರೋತ್ಸಾಹಿಸ್ತೀರಲ್ಲ, ನಿಮಗೆಲ್ಲರಿಗೂ ಧನ್ಯವಾದಗಳು. ಆ್ಯಕ್ಚುಲಿ ಇದನ್ನು ಹೊಸದಾಗಿ ನಾನು ಹೇಳಕ್ಕೆ ಶುರು ಮಾಡಿದ್ದೀನಿ, ಯಾಕಂದರೆ ನನಗೆ ಮನವರಿಕೆ ಆಯಿತು. ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಿರ್ತೀವಿ, ಬಟ್ ಸಬ್ಸ್ಕ್ರೈಬರ್ಸ್ಗೆ ನಾವು ಥ್ಯಾಂಕ್ಸ್ ಹೇಳಲ್ವಲ್ಲ ಅಂತ. ಸೊ ಥ್ಯಾಂಕ್ ಯು. ಮತ್ತು ಸಿಗುವ ಇನ್ನೊಂದು ವಿಡಿಯೋನಲ್ಲಿ, ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್ ಆ್ಯಂಡ್ ಬಾಯ್.